last class we all have learned weather and why, because also we all have learned in our last classes. Okay, today we start our class with a new chapter, that is our helpers. Yes children, in our public we have some helpers. Some people are doing to our help, for example postman, doctor. Okay children, how they help us? Shall we see how they are help us? Today's class we are reading about our helpers. Our helpers, how they are doing help to us? Okay, let us we start today's class with the our helpers. Our helpers. Helpers andre en martaru namaga help martara inu anda avaru yara ya public andre namagashta alla public ge ella janakku help martara avara. Now help martivi yari martivi nam friends ge martivi. We do help for our homemates, our neighbors, as children. But these people sa help us to public andre ellarigunu ivaru en martara help martara yav riti help martara avaru yara anudana ivattin class olaga nodonu. First one, postman. He is a postman. The spelling of postman is children p o s t m a n, man, postman. As children, he is a postman. He brings us letter, children. Brings us letter. Okay, children. In olden days, we don't has phones, children. In olden days, anda hindin kaalaga namak phone idithilla. Ha? Ig naav eno anda mane function aiti, naav school ig barangilla. Athava eno ittandre nim eno nim kade problems ittandre nim call maartiralla. आ रीति ओलडन डेज हळे कालदोळगे इर्तिदिल्ल अवाग एनु मार्तिद्रु अवरु जस्ट दे रिटर्न अ लेटर एंड दे आर पोस्ट टू द टू होम दे आर सेंड. यस चिल्ड्रन, अवरु एनु मार्तिद्र ओंद लेटर बरितिद्र अदन्न यारु कळिसबेक अन्नोदन्न आ होगि पोस्ट बॉक्स ओळगे हाकिबिट्र. दैट टाइम द पोस्टमैन हेल्प अस टू पब्लिक टू रीच दैट लेटर्स टू पोस्ट बॉक्स हाकि बर्तीनि पोस्ट बॉक्स पोस्ट लेटर तक पोस्ट मैन ऐन अल्ली नावु यार हेसरु मेंशन माडिर्तेवल्ल अवरिगे ऐन मार्तान अदन्न कळिस्तान अवरिगे होगि कोड्तान. ओके चिल्ड्रन, हि इज विथ ऑन अ sack. Letters in the sack andre na ben ben mele intkonditana ond letter bag hakona nodre ee reethi letter bag hakonda letters na ellaru manige kodtara. For example, school dinna nimge eno notice bartirtetti, bank dinna yavdo ond letter bartirtetti, aa letter ella neevu nodirabodu. Postman avaru yavu yav batte hakondirtara antandre ondara khaki color topge hakondirtara. Ha, लेटर्स कई बहुत लेटर्स करती ना पोस्ट मैन. द स्पेलिंग ऑफ पोस्ट मैन इज पी ओ एस टी एम ए एन, पोस्ट मैन. पोस्ट मैन इज अवर हेल्पर. ओके चिल्ड्रन, नेक्स्ट वन फार्मर. फार्मर एफ ए आर M E R, farmer. F A R M E R, farmer. He is a farmer. He grows a crops. ಇವರು ಏನು ಮಾಡ್ತಾರೆ ಅಂದ್ರೆ ಬೆಳೆಗಳನ್ನು ಬೆಳಿತಾರೆ. ಎಲ್ಲಿ ಬೆಳಿತಾರೆ? lands. lands ಅಂದ್ರೆ ಹೊಲದಾಗ. ಹೊಲದಾಗ ಏನು ಮಾಡ್ತಾರೆ ಇವರು? ಬೆಳೆಗಳನ್ನು ಬೆಳಿತಾರೆ. and he gives us crops, he gives us vegetables. Now ino anda tinte pandra na iga anna un tindri na rotti tintenri na chapati tintenri antandra avukella kaalgal bekala aa kaalgal ella yaar belitarappa antandra farmer belitara. yaar belitara?
farmer. Okay. He grows the crops, children. Okay. He helps us to eat the food. ಯಾವ ರೀತಿ ಹೆಲ್ಪ್ ಮಾಡ್ತಾರೆ ಅಂದ್ರೆ ಇವ್ರ ನಾವು ಯಾವುದೋ ಒಂದು ಫುಡ್ ತಿನ್ನತೀವಪ್ಪ ಅಂತಂದ್ರೆ ಫಾರ್ಮರ್ಸ್ ಅವರ ಗ್ರೋಸ್ ಮಾಡಿದ ಕ್ರಾಪ್ಸ್ ಲೇನ ತಿಂತಿರ್ತೀವಿ ಅವರು ಏನ್ ಮಾಡ್ತಾರೆ ಅಂದ್ರೆ ಬೆಳೆಗಳನ್ನ ಬೆಳಿತಾರ ಅವರ ಹೊಲದೊಳಗೆ ಏನ್ ಮಾಡ್ತಾರ ಅವರ ಬೆಳೆಗಳನ್ನ ಬೆಳೆದ ಅದನ್ನ ಏನ್ ಮಾಡ್ತಾರ ಮಾರಾಟಕ್ಕೆ ಇಡ್ತಾರ ಆವನ್ನ ಏನ್ ಮಾಡ್ತೀವಿ ನಾವು ನೀವು ಅಂಗಡಿಗೆ ಹೋದ್ರೆ ಸಿಕ್ತಾ ನೋಡ್ರಿ ನಿಮಗೆ ಅಕ್ಕಿ ಜೋಳ ಗೋಧಿ ಆಮೇಲೆ ಕಾಳುಗಳು ಸಿಕ್ತಿರ್ತಾವ ಕಾಯಿಪಲ್ಲೆ ಸಿಕ್ತಿರ್ತೈತಿ ಅದೇನಂತ ಸಿಕ್ತೈತಿ How we get these items? We got in a market rice. We got a wheat. We got a jowar. We got a vegetables. We got a crops. How we got children's? As because of the farmer. Why? Because he grows the crops. That's why we got the crops from a farmer. Okay, children's. Okay. ಏನ್ ಗೊತ್ತಾಯ್ತಲ್ಲ ನಾವು ಏನು ಊಟ ಉಂತೀವಪ್ಪ ಅಂತಂದ್ರೆ ಇವ್ರ ಫಾರ್ಮರ್ ದಿಂದಲೇನೆ ನಾವು ಊಟ ಉಂತೀವಿ ನಿಮ್ಮ ಮನೆಯೊಳಗೂ ಅದಾರ ಕೆಲವೊಂದಿಷ್ಟು ಜನ ನಿಮ್ಮ ಪಪ್ಪ ಏನ್ ಮಾಡ್ತಾರ ಹೊಲಕ್ಕೆ ಹೋಗ್ತಾರ್ರಿ ಅಂತ ಹೇಳ್ತಿರಲ್ಲ ಹೊಲ್ದಾಗ ಕೆಲಸ ಮಾಡ್ತಾರ್ರಿ ಅಂತ ಹೇಳ್ತಿರಲ್ಲ ನಿಮ್ಮ ಪಪ್ಪಾಗ ಏನಂತಾರ ನಿಮ್ಮ ಹೊಲ ನಿಮ್ಮ ಸಣ್ಣ ಸ್ಟೂಡೆಂಟ್ಸ್ ಹೇಳ್ತಿರ್ತೀರಿ ನಮ್ಮ ಹೊಲ್ದಾಗ ಅದನ್ನ ಹಾಕೇವ್ರಿ ಕಡ್ಲಿ ಹಾಕೇವ್ರಿ ಶೇಂಗಾ ಹಾಕೇವ್ರಿ ಅದ ನೀವ್ ಏನೈತಲ್ಲ ನಿಮ್ ಪಪ್ಪ ಅದನ್ನ ಬೆಳಿತಾರಲ್ಲ ಕಡ್ಲಿ ಶೇಂಗಾ ಅದು ಬೆಳಿತಾರಲ್ಲ ಅವ್ರಿಗೆ ಏನನ್ ಕರಿತೀವಿ ನಾವು ಫಾರ್ಮರ್ ಓಕೆ ಚಿಲ್ಡ್ರನ್ ದ ಸ್ಪೆಲ್ಲಿಂಗ್ ಆಫ್ ಅ ಫಾರ್ಮರ್ ಈಸ್ ಎಫ್ ಎ ಆರ್ ಎಂ ಇ ಆರ್ ಫಾರ್ಮರ್ ಓಕೆ ಥರ್ಡ್ ಒನ್ ಬೇಕರ್ ಬಿ ಎ ಕೆ ಇ ಆರ್ ಹಿ ಈಸ್ ಅ ಬೇಕರ್ ಹಿ ಈಸ್ ಅ ಬೇಕರ್ ಬೇಕರ್ ಅನ್ನ ನೀವು ಗೆಸ್ ಮಾಡಬಹುದು ಈಗ ಬೇಕರ್ ಎಲ್ಲಿ ಇರ್ತಾರೆ ಇವರು ಬೇಕರಿ ಒಳಗೆ ಇರ್ತಾರೆ ಅವರು ಏನ್ ಮಾಡ್ತಾರೆ ಬೇಕರ್ಸ್ ಹಿ ಬೇಕ್ಸ್ ಅ ಕೇಕ್ಸ್ ಏನ್ ಮಾಡ್ತಾರೆ ಅಂದ್ರೆ ಅವರು ಬೇಕ್ಸ್ ಅಂದ್ರೆ ಮಾಡ್ತಾರೆ ಏನ್ ಮಾಡ್ತಾರೆ ಕೇಕ್ಸ್ ಅನ್ನು ಮಾಡ್ತಾರೆ ಬ್ರೆಡ್ ಮಾಡ್ತಾರೆ ಬನ್ ಎಷ್ಟು ಚಿಲ್ಡ್ರನ್ಸ್ ಹೌದಲ್ಲ ನೀವು ಬೇಕರಿಗೆ ಹೋದಿನ ಬಹಳ ಐಟಮ್ಸ್ ಕಾಣ್ತಾವ ನಿಮಗೆ ಚಾಕ್ಲೇಟ್ ಕಾಣ್ತಾವ ಕೇಕ್ಸ್ ಕಾಣ್ತಾವ ವೆರೈಟೀಸ್ ಆಫ್ ಪೇಸ್ಟ್ರಿ ಕೇಕ್ ಕಾಣ್ತಾವ ಕೋಲ್ಡ್ ಕೇಕ್ಸ್ ಕಾಣ್ತಾವ ಚಾಕ್ಲೇಟ್ ಮೆನಿ ಟೈಪ್ ಆಫ್ ಕೇಕ್ ಕಾಣ್ತಾವ ನಿಮ್ಗೆ ಬರ್ತಡೆ ಇವನ್ ಬರ್ತಡೆ ಒಳಗೆ ಹೋದ್ರೆ ಕೇಕ್ ಬೇಕು ನಮ್ಗೆ ಬೇಕಲ್ಲ ಅವನ್ನೆಲ್ಲ ಯಾರು ಮಾಡ್ತಾರ ಹೂಡುವುದಿದ್ದ ಕೇಕ್ಸ್ ಬ್ರೆಡ್ಸ್ ಬರ್ನ್ಸ್ ಓಕೆ ಚಿಲ್ಡ್ರನ್ಸ್ ಹೂ ದ ಬೇಕರ್ ಬೇಕ್ಸ್ ದೀಸ್ ಆಲ್ ಥಿಂಗ್ಸ್ ಬೇಕರಿ ಒಳಗೆ ಈ ಬೇಕರ್ ಅವ್ರು ಮಾಡಿದ್ನ ಐಟಮ್ಸ್ ಇರ್ತಾರ ಗೊತ್ತಾಯ್ತಾ ನೆಕ್ಸ್ಟ್ ಒನ್ nurse next one nurse children she is a nurse the spelling of nurse is n u r s e nurse looks after sick people en martara ant en martara pa antandre nurse namaga yav riti help martara andre namge eno sick bandirtaiti ನಾವೇನ್ ಮಾಡ್ತೀವಿ ಜಸ್ಟ್ ಹಾಸ್ಪಿಟ್ಲಿಗೆ ಹೋಗ್ತೀವಿ ಹಾಸ್ಪಿಟ್ಲ್ ಒಳಗೆ ಏನ್ ಮಾಡ್ತಾರೆ ಡಾಕ್ಟರ್ಸ್ ಚೆಕಪ್ ಮಾಡ್ತಾರೆ ಹೌದಾ ಚೆಕಪ್ ಮಾಡಿಂದ ಈಗ ಟ್ಯಾಬ್ಲೆಟ್ ನೋಡ್ರಿ ಒಂದ್ಸಲ ಅವ್ರು ರಿಸ್ಕ್ರಿಪ್ಷನ್ ಬರೆದು ಕೊಟ್ರೆ ನಿಮ್ಗೆ ಕಳಿಸ್ಬಿಡ್ತಾರೆ ಅವಾಗ ನೀವು ಕೆಳಕ್ ಹೋಗ್ತೀರಿ ಒಳಗ ಇದನ್ ಹೆಂಗ್ ತಗೋಬೇಕ್ರಿ ಅಂತ ಹೇಳಿ ಅವಾಗ ಒಬ್ರು ನರ್ಸ್ ಹೇಳ್ತಾರ ಇದನ್ ನೀನ ಈ ರೀತಿ ತಗೋ ನರ್ಸ್ ಶೀ ಲುಕ್ಸ್ ಆಫ್ಟರ್ ದ ಸೀಕ್ ಪೀಪಲ್ಸ್ ಹೇಳಿದ್ನಲ್ಲ ನಾನು ನಿಮ್ಗೆ ಅದು ಹಾಸ್ಪಿಟ್ಲಿಗೆ ಹೋದಾಗ ನಮ್ಗೆ ಟ್ಯಾಬ್ಲೆಟ್ ಯಾವ ರೀತಿ ತಗೋಬೇಕು ಫಾರ್ ಎಕ್ಸಾಂಪಲ್ ಇಫ್ ಯು ಗೆಟ್ ಮೋರ್ ದನ್ ಸೀಕ್ ವಿ ವಿಲ್ ಅಡ್ಮಿಟೆಡ್ ಚಿಲ್ಡ್ರನ್ಸ್ ಡಾಕ್ಟರ್ ವಿಲ್ ಅಡ್ಮಿಟೆಡ್ ಅಂಡ್ ದಟ್ ಟೈಮ್ಸ್ ದ ನರ್ಸ್ ವಿಲ್ ಕಮ್ಸ್ ದ ನರ್ಸ್ ವಿಲ್ ಗೈಡರ್ಸ್ ಇಂಜೆಕ್ಷನ್ ಸಲೈನ್ಸರ್ಸ್ ಎಸ್ ಚಿಲ್ಡ್ರನ್ಸ್ ಶಿ ಗಿವ್ಸ್ ಅಸ್ ಟು ಟ್ಯಾಬ್ಲೆಟ್ಸ್ ಶಿ ಟೇಕ್ ಕೇರ್ಸ್ ಲೈಕ್ ಅ ಮದರ್ ಶಿ ಟೇಕ್ ಕೇರ್ಸ್ ಲೈಕ್ ಅ ಸಿಸ್ಟರ್ ಎಸ್ ಚಿಲ್ಡ್ರನ್ಸ್ ಶಿ ಟೇಕ್ಸ್ ಕೇರ್ ನ ನೀವು ಹಾಸ್ಪಿಟ್ಲಿಗೆ ಹೋದ ನೋಡ್ರಿ ನರ್ಸ್ ಬರ್ತಾರ ನಮ್ದೇನು ಹಿಂಗ ಇಂಜೆಕ್ಷನ್ ಮಾಡಿಸ್ತಾರ ಇಂಜೆಕ್ಷನ್ ಮಾಡ್ತಾರ ಸಲೈನ್ ಹಚ್ತಾರ ಅವ್ ಒಂಥರ ಕೇರ್ ಮಾಡ್ತಾರಲ್ಲ ಅವ್ರು ನಮ್ಮನ್ನ ಮಾತಾಡಿಸ್ಕೊತ ಎಸ್ ಚಿಲ್ಡ್ರನ್ ನರ್ಸ್ ಇನ್ ಹಾಸ್ಪಿಟ್ಲ್ ಒಳಗ ನಮ್ಗ ಮದರ್ ನಮ್ ಸಿಸ್ಟರ್ ಇರ್ಬೋದು ಫಾದರ್ ಇರ್ಬೋದು ಬರ್ತಾರ ಆದ್ರೆ ಅವ್ರಿಗೆ ಹಾಸ್ಪಿಟಲ್ ರೂಲ್ಸ್ ಗೊತ್ತಿರಂಗಿಲ್ಲ ದಟ್ ಟೈಮ್ ದ ನರ್ಸ್ ಈಸ್ ಹೆಲ್ಪ್ ಅಸ್ ಎಸ್ ಚಿಲ್ಡ್ರನ್
ಲೈಕ್ ಮದರ್, ಲೈಕ್ ಸಿಸ್ಟರ್, ಲೈಕ್ ಎಲ್ಡರ್, ಲೈಕ್ ಗ್ರ್ಯಾಂಡ್ ಫಾದರ್, ಗ್ರ್ಯಾಂಡ್ ಮದರ್, ಎಸ್ಟಿಲ್ ಎನಿ ಒನ್ ಶಿ ಟ್ರೀಟ್ಸ್ ಲೈಕ್ ದಟ್ ಓನ್ಲಿ. ಓಕೆ ಚಿಲ್ಡ್ರನ್, ದ ನೌ ಸ್ಪೆಲ್ಲಿಂಗ್ ಈಸ್ ಎನ್ ಯು ಆರ್ ಎಸ್ ಇ. ವಿ ಫೈಂಡ್ ಇನ್ ಅ ನರ್ಸ್ ಇನ್ ಅ ಹಾಸ್ಪಿಟಲ್ಸ್, ವಿ ಸೀ ನರ್ಸ್ ಇನ್ ಅ ಹಾಸ್ಪಿಟಲ್ಸ್ ಚಿಲ್ಡ್ರನ್ಸ್. ನೆಕ್ಸ್ಟ್ ಒನ್ ಪ್ಲಂಬರ್, ಹಿ ಈಸ್ ಅ ಪ್ಲಂಬರ್. ದ ಸ್ಪೆಲ್ಲಿಂಗ್ ಆಫ್ ಅ ಪ್ಲಂಬರ್ ಈಸ್ ಪಿ ಎಲ್ ಯು ಎಂ ಬಿ ಇ ಆರ್. Plumber means plumbers fixes our taps and he install our taps. Children, taps andre eno, nalagalu. Nalage enanti naavu taps antevi. Hangandre plumber andre yaru? Ha, nala repairi madonge enanti karitivu naavu plumber anta karitivi. Ee nimma mani olaga bathroom sola taps adava, nimma mani olaga nala bartete yaa riti bartete adanni yaar hakirtara nalana ಗೊತ್ತೈತೆ ನಿಮ್ಗೆ? ಇಲ್ಲ, ದಿಸ್ ಪ್ಲಂಬರ್ ಈ ಫಿಕ್ಸಸ್ ಅವರ್ ಟ್ಯಾಪ್ಸ್. ದಿಸ್ ಪ್ಲಂಬರ್ ಫಿಕ್ಸಸ್ ದ ಟ್ಯಾಪ್ಸ್ ಇನ್ ಟು ಅವರ್ ಹೌಸ್, ಇನ್ ಟು ಕ್ಲಿನಿಕ್, ಇನ್ ಇನ್ ಹೋಟೆಲ್ಸ್, ಎನಿವೇರ್ ಹಿ ಫಿಕ್ಸಸ್ ಆರ್ ಹಿ ಇನ್ಸ್ಟಾಲ್ ಅಂಡ್ ಹಿ ರಿಪೇರ್ಸ್ ದ ಟ್ಯಾಪ್ಸ್. ಓಕೆ ಚಿಲ್ಡ್ರನ್. ಓಕೆ, ನೆಕ್ಸ್ಟ್ ಒನ್ ಪೈಲಟ್. ಓಕೆ, ಶಿ ಇಸ್ ಅ ಪೈಲಟ್. ಪೈಲಟ್ ಅಂದ್ರೆ ಯಾರು? ದ ಸ್ಪೆಲ್ಲಿಂಗ್ ಆಫ್ ಪೈಲಟ್ ಈಸ್ ಪಿ ಐ ಎಲ್ ಒ ಟಿ ಪೈಲಟ್. ಪೈಲಟ್ ಅಂದ್ರೆ ಯಾರು? ವಾಟ್ ಹಿ ಡು, ವಾಟ್ ಶಿ ಆರ್ ವಾಟ್ ಹಿ ಡು, ಬೋತ್ ಆಗ್ತದೆ. ಪೈಲಟ್ ಅಂದ್ರೆ ಹುಡುಗನೂ ಇರ್ಬೋದು, ಇವನ್ ಹುಡುಗಿನೂ ಇರ್ಬೋದು. ಇವನ್ ಶಿ ಇಸ್ ಅ, ಸಾರಿ, ಹಿ ಇಸ್ ಅ ಬಾಯ್, ಇವನ್ ಶಿ ಇಸ್ ಅ ಗರ್ಲ್, ಎನಿ ಒನ್ ಚಿಲ್ಡ್ರನ್. ಓಕೆ, ಶಿ ಫ್ಲೈಸ್ ಅ ಪ್ಲೇನ್ಸ್. ಪೈಲಟ್ ಅಂದ್ರೆ ಏನ್ ಮಾಡ್ತಾರಂದ್ರೆ, ಈಗ ನೋಡ್ರಿ, ನಾವೇನಂತೀವಿ ಬಸ್ ಡ್ರೈವ್ ಮಾಡೋರಿಗ ಬಸ್ ಡ್ರೈವರ್, ಕಾರ್ ಡ್ರೈವ್ ಮಾಡೋರಿಗ ಕಾರ್ ಡ್ರೈವರ್ ಅಂತ ಕರಿತೀವಿ. ಹಾ, ಆಟೋ ಡ್ರೈವರ್ ಮಾಡೋರಿಗ ಆಟೋ ವಾಲಾ ಅಂತ ಕರಿತೀವಿ. ಅದೇ ರೀತಿ ಪ್ಲೇನ್ಸ್ ಡ್ರೈವ್ ಮಾಡ್ತಾರೆ, ಅವ್ರ ಏನ್ ಮಾಡ್ತಾರ ಪ್ಲೇನ್ಸ್ ಅನ್ನ ಫ್ಲೈಸ್ ಮಾಡ್ತಾರ ಅಂದ್ರೆ ಅವ್ರ ಮ್ಯಾಲ್ಗಡೆ ಒಯ್ತಾರ, ಹಾರಿಸ್ಕೊಂಡು ಹೋಗ್ತಾರ. ಅವ್ರಿಗೆ ಏನಂತಾರ, ಅವ್ರಿಗೆ ಏನಂತಾರಪ್ಪ ಅಂದ್ರ ಪೈಲಟ್. ಇವ್ರ ಯಾರವ್ರು? ಪೈಲಟ್. ಈಗ ನೋಡಿ, ನಾವ್ ಎಲ್ಲ ಸಣ್ಣ ಪುಟ್ಟ ಹೋಗ್ಬೋದು. ನಾವ್ ಈ ಸಾರಿ ನಾವ್ ಈ ಕಂಟ್ರಿದಿಂದ ಮತ್ತೊಂದು ಕಂಟ್ರಿಗೆ ಹೋಗ್ಬೇಕಪ್ಪ, ನಾವ್ ಫಾಸ್ಟ್ ಆಗಿ ಹೋಗ್ಬೇಕಂದ್ರ ವಿ ವಾಂಟ್ ಅ ಪ್ಲೇನ್ಸ್, ದಟ್ ಪ್ಲೇನ್ಸ್ ಫ್ಲೈಸ್ ಟು ಅಥವಾ ಡ್ರೈವ್ಸ್ ದ ಪೈಲಟ್ ಚಿಲ್ಡ್ರನ್. ಓಕೆ ಓಕೆ, ನೆಕ್ಸ್ಟ್ ಒನ್ ಮೆಕ್ಯಾನಿಕ್. ದ ಸ್ಪೆಲ್ಲಿಂಗ್ ಆಫ್ ಮೆಕ್ಯಾನಿಕ್ ಈಸ್ ಎಂ ಇ ಸಿ ಎಚ್ ಎ ಎನ್ ಐ ಸಿ. ಮೆಕ್ಯಾನಿಕ್, ವಾಟ್ ಹಿ ಡೂ? ಮೆಕ್ಯಾನಿಕ್ ಫಿಕ್ಸಸ್ ಅವರ್ ಕಾರ್ಸ್, ಫಿಕ್ಸಸ್ ಅವರ್ ಬೈಕ್ಸ್ ಅಂಡ್ ಆಲ್ಸೋ ಹಿ ರಿಪೇರ್ಸ್ ಆಲ್ ಕೈಂಡ್ ಆಫ್ ಸ್ಕೂಟರ್ಸ್ ಚಿಲ್ಡ್ರನ್ಸ್, ಆಲ್ ಕೈಂಡ್ ಆಫ್ ವೆಹಿಕಲ್ಸ್. ಓಕೆ, ಏನಾಗ್ತೈತಪ್ಪ ಅಂತಂದ್ರ, ಈ ನಿಮ್ ಕಡೆ ವೆಹಿಕಲ್ ಅದಾವ ಕೈ, ನಮ್ ಕಡೆ ಸ್ಕೂಟಿ ಐತ್ರಿ ಮಿಸ್, ನಮ್ ಕಡೆ ಕಾರ್ ಐತ್ರಿ ಮಿಸ್, ನಮ್ ಕಡೆ ಬುಲೆರೋ ಐತ್ರಿ ಮಿಸ್, ಅದಾವ. ಆದ್ರೆ ಅದ್ ರಿಪೇರಿ ಬಂತಂದ್ರ ನಿಮ್ಗೆ ಮಾಡಕ್ ಆಗ್ತೈತಿ? ನೋ, ದಟ್ ಟೈಮ್ ವಿ ವಾಂಟ್ ಅ ಮೆಕ್ಯಾನಿಕ್, ಹಿ ರಿಪೇರ್ಸ್ ಆಲ್ ಟೈಪ್ ಆಫ್ ಅ ವೆಹಿಕಲ್ಸ್. ಹೂ ಚಿಲ್ಡ್ರನ್ಸ್? ಅ ಮೆಕ್ಯಾನಿಕ್. ಹಾ, ಇವನ್ ನಿಮ್ ಕಡೆ ಒಂದ್ ಸೈಕಲ್ ಐತಂತ ತಿಳ್ಕೊಳ್ಳಿ, ನೀವು ಸೈಕಲ್ ಡ್ರೈವ್ ಹೊಡಿಸ್ತಿರಲ್ಲ, ಆ ಸೈಕಲ್ ಏನೋ ಹವಾ ಹೋಗಿರ್ತೈತಿ, ಏನೋ ಗೇರ್ ಹೋಗಿರ್ತೈತಿ. ನಾವ್ ಯಾರ ಕಡೆ ಹೋಗ್ತೀವಿ ಅವಾಗ? ಮೆಕ್ಯಾನಿಕ್ ಕಡೆ ಹೋಗ್ತೀವಲ್ಲ. ಅವ್ರ ಕಡೆ ಹೋದ್ರ ಅವ್ರ ಏನ್ ಮಾಡ್ತಾರ ನಮಗ, ಆ ಗೇರ್ ಅನ್ನ ರಿಪೇರಿ ಮಾಡಿಕೊಟ್ಟ ನಮ್ಗ ಹವಾ ಹಾಕಿ ಮತ್ ನಾವ್ ಸೈಕಲ್ ಹೊಡೆಯಕ ನಮ್ಗೆ ಏನ್ ಮಾಡ್ತಾರ ಇವ್ರು ಹೆಲ್ಪ್ ಮಾಡ್ತಾರ. ಇವ್ರು ಯಾವ ರೀತಿ ಹೆಲ್ಪ್ ಮಾಡ್ತಾರ ಅಂದ್ರ, ದ ಮೆಕ್ಯಾನಿಕ್ ಹೆಲ್ಪ್ ಅಸ್ ಟು ರಿಪೇರ್ ಅವರ್ ವೆಹಿಕಲ್ಸ್ ಅಂಡ್ ಹಿ ಫಿಕ್ಸಸ್ ದ ಕಾರ್ಸ್. ಓಕೆ ಚಿಲ್ಡ್ರನ್. ಓಕೆ, ನೆಕ್ಸ್ಟ್ ಒನ್ ಪೊಲೀಸ್ ಮ್ಯಾನ್. ಹಿಯರ್ ದೇ ಆರ್ ಗಿವನ್ ಅ ಪೊಲೀಸ್ ವುಮ್ಯಾನ್. ಓಕೆ ಚಿಲ್ಡ್ರನ್, ಪೊಲೀಸ್ ವುಮ್ಯಾನ್ ಅಂತಂದ್ರ ಲೇಡೀಸ್ ಅವರು, ಪೊಲೀಸ್ ಮ್ಯಾನ್ ಅಂತಂದ್ರ ಜೆಂಟ್ಸ್. ಪೊಲೀಸ್ ಮ್ಯಾನ್ ಅಂದ್ರೇನು? ಜೆಂಟ್ಸ್. ಪೊಲೀಸ್ ವುಮ್ಯಾನ್ ಅಂತಂದ್ರ ಲೇಡೀಸ್. ಶೀ ಈಸ್ ಅ ಪೊಲೀಸ್
ವುಮನ್. A children, she is a police woman. She keeps us safe. ಏನ್ ಮಾಡ್ತಾರ ಅಂದ್ರೆ ಅವ್ರು ನಮ್ಮನ್ನ ಸೇಫ್ ಆಗಿ ಇಡ್ತಾರ. She is a ಅಥವಾ police is a community helper. Police is a community helper. He protects a public children. He protects a public helpers to stay safe. ನಿಮ್ಗೀಗ ಏನೋ ಒಬ್ರು ಯಾರೋ ಹೊಡಿತಾರ, ಯಾರೋ ಒಬ್ರು ಕಳ್ಳರ್ ಬಂದು ನಿಮ್ ಕೈಯಾಗಿನ ಏನೋ ಥೀಫ್ ಬಂದ ನಿಮ್ ಕೈಯಾಗಿನ ಏನೋ ಕಸ್ಕೊಂಡು ಹೋಗ್ತಾರ, ನಿಮ್ಗೆ ಏನೋ ಒಂದ್ ಏನೋ ಒಂದ್ ಸಮ್ ಇಂಜುರೀಸ್ ಆದ್ರೂ ನಾವು ಡೈರೆಕ್ಟ್ ಏನ್ ಮಾಡ್ತೇವಿ, ಪೊಲೀಸ್ ಸ್ಟೇಷನ್ ಕಂಪ್ಲೀಟ್ ಕೊಡ್ತೇವಿ. ಯಾಕಂದ್ರ ಪೊಲೀಸ್ ಏನ್ ಮಾಡ್ತಾರ, ನಮಗ ಏನ್ ಮಾಡ್ತಾರ, ಸೇಫ್ ಆಗಿ ಇಟ್ಕೋತಾರ. ಅವ್ರ ಕರೆಕ್ಟ್ ಆದ ಜಡ್ಜಸ್ ಕೊಟ್ಟ ನಮ್ನ ಏನ್ ಮಾಡ್ತಾರ, ಸೇಫ್ ನೋಡ್ಕೋತಾರ. ಓಕೆ ಚಿಲ್ಡ್ರನ್ಸ್, ಪೊಲೀಸ್ ಮ್ಯಾನ್ ಈಸ್ ಅ ಕಮ್ಯುನಿಟಿ ಹೆಲ್ಪರ್ and he keeps us safe and he protects the public. The spelling of police woman you have to memorize children. Next one, gardener. G A R D E N E R, gardener. ಅಂದ್ರೆ ಯಾರು ಇವ್ ನಾವು ಎಲ್ಲಿ ಇವ್ರು ನೋಡ್ಬೋದು, ಗಾರ್ಡ್ನರ್ ಅಂದ್ರೆ ಅವರ ಗಾರ್ಡನ್ ಅನ್ನ ಕ್ಲೀನ್ ಆಗಿ ಇಟ್ಕೋತಾರ. ಹಿ ಕೀಪ್ಸ್ ಅವರ್ ಪ್ಲಾಂಟ್ಸ್ ಗ್ರೀನ್. ಫಾರ್ ಎಕ್ಸಾಂಪಲ್, ಯು ಆರ್ ಗೋಯಿಂಗ್ ಟು ದ ಕೆಸಿ ಪಾರ್ಕ್, ಯು ಆರ್ ಗೋಯಿಂಗ್ ಟು ದ ಸಮ್ ಪಾರ್ಕ್, ದೇ ವಿ ವಿಲ್ ಸೀ ಸಮ್ ಗ್ರೀನ್ ಪ್ಲಾಂಟ್ಸ್ ವಿತ್ ಅ ಕ್ಲೀನ್ ಚಿಲ್ಡ್ರನ್. ಹೌ ದೇ ಆರ್ ಕ್ಲೀನ್, ಅವು ಹೆಂಗ ಕ್ಲೀನ್ ಇರ್ತಾವ, ಗ್ರೀನ್ ಆಗಿ ಯಾರು ಇರ್ತಾವ, ಹಂಗ ಹೆಂಗ ಇರ್ತಾವ. ನೀವು ಡೈಲಿ ಹೋಗೋದಕ್ಕೆ ನೀರ್ ಹಾಕ್ತೀವಿ ನಾವ? ನೋ, ನಾವು ಹೋಗಿ ಅಲ್ಲಿ ಏನಾರ ಕ್ಲೀನ್ ಮಾಡ್ತೀವಿ? ಇಲ್ಲ. ಮತ್ ಯಾರು ಕ್ಲೀನ್ ಮಾಡ್ತಾರ ಅದನ್ನ? ಪಾರ್ಕ್ ಆಗಿರ್ಬೋದು, ಝೂ ಆಗಿರ್ಬೋದು, ಯಾವುದೋ ಒಂದು ಪ್ಲೇಸ್ ಆಗಿರ್ಬೋದು, ಅದ ಫುಲ್ ಗ್ರೀನ್ ಇರ್ತೈತಿ, ಅದನ್ನ ನೀಟಾಗೆ ಇರ್ತೈತಿ ಅನ್ನೋದಕ್ಕ ಅದು ಕ್ಲೀನ್ ಮಾಡೋರು ಯಾರಪ್ಪ ಅಂತಂದ್ರ ಗಾರ್ಡನರ್. ಗಾರ್ಡನ್ ಅಂತ ಹೇಳಿ ಮನೆ ಮುಂದೆ ಇರ್ತೈತಿ ಗೊತ್ತೈತಿ, ಆ ಮನೆ ಮುಂದೆಲ್ಲ ಕ್ಲೀನ್ ಮಾಡಾಕ ದೊಡ್ಡ ದೊಡ್ಡ ಮನೆ ಮುಂದೆ ಗಾರ್ಡನ್ ಅಂತ ಇರ್ತೈತಿ. ಆ ಗಾರ್ಡನ್ ಅನ್ನೆಲ್ಲ ನಮ್ಮ ಮನೆಗೂ ನಾವು ಕ್ಲೀನ್ ಮಾಡ್ಕೋತೀವಿ. ಈಗ ಪಾರ್ಕಿಂದ ಹೋಗಿ ಮಾಡಕ್ ಆಗ್ತೈತಿ, ಈಗ ಟೆಂಪಲ್ ಮುಂದಿನ ಗಾರ್ಡನ್ ಕ್ಲೀನ್ ಮಾಡಕ್ ಆಗ್ತೈತಿ? ನೋ, ದಟ್ ಟೈಮ್ ವಿ ಕೆಪ್ಟ್ ಒನ್ ಗಾರ್ಡನ್ ಟು ಕ್ಲೀನ್ ದಟ್. ಓಕೆ ಚಿಲ್ಡ್ರನ್ಸ್, ದಟ್ ಮ್ಯಾನ್ ಈಸ್ ಅ ಗಾರ್ಡನ್. ಓಕೆ ಓಕೆ ಚಿಲ್ಡ್ರನ್. ಓಕೆ, ನೆಕ್ಸ್ಟ್ ಒನ್ ಡಾಕ್ಟರ್. ಡಿ ಒ ಸಿ ಟಿ ಒ ಆರ್, ಡಾಕ್ಟರ್. ಡಾಕ್ಟರ್ ಈಸ್ ಅ ಗಿವ್ಸ್ ಅಸ್ ಮೆಡಿಸಿನ್ಸ್ ವೆನ್ ವಿ ಫೀಲ್ ಸೀಕ್ ವಿತ್ ದ ಕಫ್ ಅಂಡ್ cough and fever. That time the doctor will judges us and doctor will gives us to medicine and they treats us neatly children. When we feel sick, namu baala aaram irlilla andre yaar kade hogtevi, police man kade hogtevi, garden kade hogtevi, postman kade hogtevi? No, with that time we will go for a ಡಾಕ್ಟರ್. ಡಾಕ್ಟರ್ ಕಡೆ ಹೋಗಿ ಏನ್ ಮಾಡ್ತೀರ, ಅವ್ರು ಸಣ್ಣ ಒಂದು ಇಂಜೆಕ್ಷನ್ ಮಾಡ್ತಾರ, ಇಂಜೆಕ್ಷನ್ ಮಾಡಿಸ್ಕೊಂಡು ಟ್ಯಾಬ್ಲೆಟ್ ತಗೊಂಡ್ ಬರೋದಂದ್ರ 3 ಡೇಸಿಗಂದ್ರೆ ನಾವು ಆರಾಮ ಆಗ್ಬಿಡ್ತೀವಿ, ಹೌದಲ್ಲ? ಓಕೆ ಚಿಲ್ಡ್ರನ್ಸ್, ಇಟ್ ಮೀನ್ಸ್ ದ ಡಾಕ್ಟರ್ಸ್ ಟ್ರೀಟ್ಸ್ ಅಸ್ ವೆರಿ ನೀಟ್ಲಿ ಆ್ಯಂಡ್ ವೆರಿ ಸೇಫ್ಫುಲಿ ಆ್ಯಂಡ್ ದೇ ಗಿವ್ಸ್ ಅಸ್ ಟು ಮೆಡಿಸಿನ್ಸ್. ಓಕೆ, ದೇ ಹ್ಯಾವ್ ಸ್ಟೆತಸ್ಕೋಪ್ ಆಲ್ಸೋ ಚಿಲ್ಡ್ರನ್ಸ್. ಸ್ಟೆತಸ್ಕೋಪ್ ಇರ್ತೈತಲ್ಲ ಡಾಕ್ಟರ್ಸ್ ಕಡೆ, ಅವ್ರು ಹಿಂಗಿಟ್ಟು ನಿಮ್ಗೆ ಎದೆ ಮೇಲೆ ಚೆಕ್ ಮಾಡ್ತಾರೆ, ಆಮೇಲೆ ಥರ್ಮಾಮೀಟರ್ ಇರ್ತೈತಿ ನಿಮ್ಗೆ ಎಷ್ಟು ಜ್ವರ ಆಯ್ತು ಅಂತ ನೋಡ್ತಾರಲ್ಲ. ಪೊಲೀಸ್ ಮ್ಯಾನ್ ಕಡೆ ಏನೈತೈತಿ ಮತ್ತ ಸ್ಟಿಕ್ ಇರ್ತೈತಿ, ಗನ್ ಇರ್ತೈತಿ, ಹೌದಾ? ಪೋಸ್ಟ್ ಮ್ಯಾನ್ ಕಡೆ ಲೆಟರ್ಸ್, ಬೇಕರ್ ಕಡೆ ಕೇಕ್ಸ್ ಬನ್ಸ್, ಎಷ್ಟು ಚಿಲ್ಡ್ರನ್? ಗಾರ್ಡನರ್ ಕಡೆ ಒಂದ ಸೀಸರ್ ಇರ್ತೈತಿ, ಆಮೇಲೆ ಕೆಮಿಕಲ್ಸ್ ದ ನೀರಿನ ಬಾಟಲ್ ಇರ್ತೈತಿ. ಓಕೆ ಚಿಲ್ಡ್ರನ್ಸ್. ಓಕೆ, ನೆಕ್ಸ್ಟ್ ಒನ್ garbage collector. G A R B A G E, garbage collector. garbage ಅಂದ್ರೆ ಏನು, ನೀವು ಕಸ ಅಂತೀರ್ ಗೊತ್ತೈತಿ, ಕಸ ನಿಮ್ ಮನೆಗ್ ಡೈಲಿ ನೋಡ್ತಿರ್ಬೋದು, ನೀವು ನಿಮ್ ಮನೆ ಅಂತಲೇ ಒಂದ್ ಕಸದ ಗಾಡಿ ಬರ್ತೈತಿ, ಮಾರ್ನಿಂಗ್ 8 o'clock ದಿಂದ ಕಸದ ಗಾಡಿ ಬರ್ತೈತಿ. ಅವ್ರು ಏನ್ ಹೇಳ್ತಾರ, ಡ್ರೈ ಇದ ಒಂದ ಗಾರ್ಬೇಜ್ ಒಂದ್ ಕಡೆ ಮಾಡ್ರಿ, ಆಮೇಲೆ ವೆಟ್ ಗಾರ್ಬೇಜ್ ಒಂದ್ ಕಡೆ ಮಾಡಿ ನಮಗ್ ಕೊಡ್ರಿ. ನಾವ್ ಇಲ್ಲಾಂದ್ರೆ ಏನ್ ಮಾಡ್ತೀವಿ, ಆ ಗಾರ್ಬೇಜ್ ಅನ್ನ
ಎಲ್ಲರೆಲ್ಲರೆ ಚಲ್ಲಿ ನಾವೇನ್ ಮಾಡ್ತೀವಿ ಅದರಿಂದ ನಮ್ಗ ಮಾಸ್ಕಿಟೋಸ್ ಅದು ಬಂದ ಅವು ನಮಗ್ ಕಚ್ಚಿ ನಾವ್ ಯಾವ್ದೋ ಒಂದ ಸೀಕಿಗ ಹೌದಲ್ಲ ಸೀಕ್ ಒಳಗ ಬೀಳ್ತೇವಿ. ಆದ್ರ ನಾವ್ ಈ ಗಾರ್ಬೇಜ್ನ ಗಾರ್ಬೇಜ್ ಕಲೆಕ್ಟರ್ ಅಂದ್ರ ಈ ಕಸ ತುಂಬೋರ್ ಅಂತ ಹೇಳ್ತಿರ್ತೀವಿ ಗೊತ್ತೈತಿನಿ, ಅವ್ರ ಕಡೆ ನೀವು ಕೊಟ್ರಂದ್ರ ನಾವು ಏನ್ ಆರಾಮ್ ಇರ್ತೇವಿ, ಅವ್ರಿಗೂ ಜಾಸ್ತಿ ಕೆಲಸ ಇರಂಗಿಲ್ಲ ಹೌದಿಲ್ಲ. ನಾವೀಗ ನಮ್ಮ ಮನೆಯಿಂದ ಪಾಪ ಇವ್ರು ನೋಡ ನಮ್ಮ ಮನೆಯಿಂದ ಅಷ್ಟು ಒಯ್ತಾರ ಕಸ ಇಲ್ಲ, ಎಲ್ಲಾರ್ದು ಇಡೀ ನಮ್ಮ ಮನೆ ನಮ್ಮ ಊರ್ದಾಗ ಎಷ್ಟು ಜನ ಇರ್ತಾರಲ್ಲ ಅವ್ರದ ಊರ್ದವ್ರದ ಆ ಏರಿಯಾದ ಕಸ ಎಲ್ಲ ಇವ್ರು ಒಯ್ತಾರ. ಯಾರವ್ರ ಗಾರ್ಬೇಜ್ ಕಲೆಕ್ಟರ್. ನಾವ್ ಅಲ್ಲಿ ಚೆಲ್ಲಿದ್ರ ಪಾಪ ಅವ್ರಿಗೂ ವರ್ಕ್ ನಮಗೂ ವರ್ಕ್, ನಮಗೂ ಏನಾಗ್ತೇವೆ ನಾವು ಅಮೌಂಟ್ ಹಾಕೋದಾಗ್ತೈತಿ, ಫೀಲ್ ಆರಾಮ ಉಳಿಯಂಗಿಲ್ಲ, ಏನೇನು ಡಿಸೀಸಸ್ ಬರ್ತಾವ. ಅದಕ್ಕೆ ನಾವೇನ್ ಮಾಡ್ಬೇಕು, ನಮ್ ಗಾರ್ಬೇಜ್ ನಮ್ ಕಸಾನ ನಾವೇನ್ ಮಾಡ್ಬೇಕು ಗಾರ್ಬೇಜ್ ಕಲೆಕ್ಟರ್ ಕಡೆ ಕೊಡ್ಬೇಕು. ಓಕೆ ಚಿಲ್ಡ್ರನ್ಸ್, ಹಿ ಕೀಪ್ಸ್ ಅಸ್ ಅವರ್ ಸರೌಂಡಿಂಗ್ ಕ್ಲೀನ್. ಆಮೇಲೆ ನೋಡ್ರಿ ಮುಂಜಾನೆ ಎದ್ದು ಕೊಡಿ ರೋಡ್ ಎಲ್ಲ ಕ್ಲೀನ್ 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 ಇರ್ತಾವ. ಯಾಕೆ ಈ ಗಾರ್ಬೇಜ್ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಆ ರೋಡಿಂದ ಕಸ ಹುಡುಗಿ ಆಚೆ ಬಾಜುಕಿಂದ ನಮ್ಮ ಏನೋ ಕಸ ಅದು ಏನೋ ಇತ್ತಪ್ಪ ಅಂತಂದ್ರ ಅದನ್ನ ಏನ್ ಮಾಡ್ತಾರ ಕ್ಲೀನ್ ಮಾಡ್ತಾರ. ಅದಕ್ಕೆ ಏನ್ ಅನಿಸ್ತೈತಿ ನಮಗ್ ಹೊರಗ್ ಬರ್ಬೇಕಾದ್ರ ಆಜು ಬಾಜು ರೋಡ್ ಅತ್ತ ಫುಟ್ಪಾತ್ ಅದ ಏನ್ ಅನಿಸ್ತೈತಿ ಬಹಳ ಕ್ಲೀನ್ ಅನಿಸ್ತೈತಿ. ದ ಗಾರ್ಬೇಜ್ ಕಲೆಕ್ಟರ್ ಕೀಪ್ಸ್ ಅಸ್ ಅವರ್ ಸರೌಂಡಿಂಗ್ ಕ್ಲೀನ್ ಚಿಲ್ಡ್ರನ್. ಓಕೆ ನೆಕ್ಸ್ಟ್ ಒನ್ ಲೈಫ್ ಗಾರ್ಡ್. ಎಲ್ ಐ ಎಫ್ ಇ ಜಿ ಯು A R D. She saves us from drawing. ಏನಾಗ್ತೈತಿ ಕೆಲವೊಂದ್ಸಲ ಏನಾಗ್ತೈತಪ್ಪ ಅಂತಂದ್ರ ನಾವ್ ಏನೋ ಒಂದ್ ಮಾಡಕ್ ಹೋಗಿರ್ತೇವಿ, ನಾವ್ ಸ್ವಿಮ್ಮಿಂಗ್ ಪೂಲ್ಗರ ಹೋಗಿರ್ತೇವಿ, ಅಥವಾ ಏನೋ ಒಂದ್ ಕೆರಿ ಐತಪ್ಪ ಚಂದ ಐತ ನೀರನ್ನ ಎಲ್ಲಾರ್ಗು ಫೇವ್ರೇಟ್ ಹೋಗೇನ್ ಮಾಡ್ಬಿಡ್ತೇವಿ ಇಳಿದ್ ಬಿಡ್ತೇವಿ. ಸಮ್ ಟೈಮ್ಸ್ ಏನಾಗ್ತೈತಿ ನಮ್ದ ಪಪ್ಪ ಮಮ್ಮಿ ನಮ್ನ ಸೇಫ್ ಮಾಡ್ತಾರ, ಕೆಲವೊಂದ್ಸಲ ಏನಾಗ್ತೈತಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಗ ನೀರೊಳಗ ಬಿದ್ದು ಬಿಡ್ತೇವೆ. ಅವಾಗ ನಮಗ್ ಸ್ವಿಮ್ಮಿಂಗು ಬರ್ತಿರುದಿಲ್ಲ, ನಾವ್ ಸಣ್ಣ ಮಕ್ಳು ಇರ್ತೀವಿ, ನಮಗ್ ಕೆಲವೊಬ್ರಿಗೆ ದೊಡ್ಡವ್ರಿಗೂ ಸ್ವಿಮ್ಮಿಂಗ್ ಬರ್ತಿರೋದಿಲ್ಲ. ದಟ್ ಟೈಮ್ ದ ಲೈಫ್ ಗಾರ್ಡ್ ಸೇವ್ಸ್ ಅಸ್. ಓಕೆ ಚಿಲ್ಡ್ರನ್ಸ್, ಅದಕ್ಕೆ ಏನ್ ಮಾಡ್ರಿ ಎಲ್ಲೋ ನೀರಿನ ಪ್ರದೇಶ, ನೀವು ಎಲ್ಲೋ ಪಿಕ್ನಿಕ್ ಹೋಗ್ರಿ, ಪಾರ್ಕಿಗೆ ಹೋಗ್ರಿ, ಎಲ್ಲೋ ಹೋಗ್ರಿ, ನೀವು ನಿಮ್ ಪಪ್ಪ ಮತ್ ನಿಮ್ ಮಮ್ಮಿ ಜೊತೆನ ಇರ್ಬೇಕು. ನೀವ್ ಇರ್ಲಿಲ್ಲ ಅಂದ್ರೆ ಏನಾಗ್ತೈತಿ ಏನೋ ಒಂದ್ ಸಮ್ ಇಶ್ಯೂ ಆಗಿ ನಿಮ್ಗ ಹೆಲ್ತ್ ಏನೋ ಹೆಲ್ತ್ ಅರೇ ಸರಿ ಒಳಗಿಲ್ಲ, ಏನೋ ಒಂದ್ ಏನೋ ಕ್ರಿಯೇಟ್ ಆಗ್ತೈತಿ. ಅದಕ್ಕ ಅದೆಲ್ಲ ಬಿಟ್ ಬಿಡ್ರಿ. ಆದ್ರೆ ನೀವ್ ಎಲ್ಲೋ ಹೋದ್ರು ಯಾರ ಜೊತೆ ಇರ್ಬೇಕ, ಹೊರಗೆ ಹೋದ್ರಪ್ಪ ಅಂತಂದ್ರೆ ನಿಮ್ ಪಪ್ಪ ಅಂತ ನಿಮ್ ಮಮ್ಮಿ ಕೈ ಹಿಡ್ಕೊಂಡನ ಹೋಗ್ಬೇಕು, ಕೈ ಹಿಡ್ಕೊಂಡನ ಬರಬೇಕು. ಫಾರ್ ಎಕ್ಸಾಂಪಲ್ ಈ ಸ್ಕೂಲ್ ಇಲ್ಲ, ನೀವು ಹೊರಗೆ ಆಟ ಆಡಕ್ ಹೋಗ್ತಿರ್ತೀರಿ, ಹೋಗ್ರಿ ಬೇಡ ಅನ್ನಂಗಿಲ್ಲ. ಆದ್ರ ಮಮ್ಮಿಗ ಅಥವಾ ನಿಮ್ ಮನೆಯೊಳಗೆ ಯಾರದಾರ, ನಿಮ್ ಅಜ್ಜಿ ಅದಾರ, ನಿಮ್ ಅಕ್ಕ ಅದಾರ, ಯಾರೋ ಇರ್ಲಿ, ಅವ್ರಿಗೆ ಫಸ್ಟ್ ಯೂನಿಫಾರ್ಮ್ ಮಾಡ್ಬೇಕು. ಇಲ್ಲ ನಾ ಈ ಕಡೆ ಆಟ ಆಡಕ್ ಹೋಗ್ತೀನಿ, ನಾ ಇಲ್ಲೇ ಆಟ ಆಡ್ತೀನಿ, ಇಲ್ಲ ಅಂದ್ರೆ ಏನಾಗ್ತೈತಿ ಸಮ್ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾವ. ಅದಕ್ಕೆ ನಾನು ಮನಿ ಒಳಗ್ ಹೇಳಿ ಮನಿ ಒಳಗ್ ಹೂ ಅಂದ್ರ ಅಷ್ಟ ಹೊರಗ್ ಹೋಗ್ಬೇಕು, ಅದರ್ವೈಸ್ ಯು ಡೋಂಟ್ ಗೋ ಚಿಲ್ಡ್ರನ್ಸ್. ಓಕೆ ಓಕೆ, ದೀಸ್ ಪೀಪಲ್ಸ್ ಆರ್ ಅವರ್ ಹೆಲ್ಪರ್ಸ್. ಓಕೆ ಚಿಲ್ಡ್ರನ್ಸ್, ಟುಡೇ ವಿ ಲರ್ನ್ಡ್ ಅವರ್ ಹೆಲ್ಪರ್ಸ್, ಹೌ ದೇ ಡೂ ಹೆಲ್ಪರ್ಸ್ ವಿ ಸೀನ್ ಎಸ್ ಚಿಲ್ಡ್ರನ್. ದೀಸ್ ಪೀಪಲ್ಸ್ ನೇಮ್ಸ್ ಯು ಹ್ಯಾವ್ ಟು ರೈಟ್ ಇನ್ ಯುವರ್ GK Facebook 5 times also you have to memorize children's. Okay, in next page also they are given some activities you do in your home. Okay, write in your GK Facebook. In next class we will meet with the next chapter. Till then you read the our help.